ಆರೆ ವಾರದಾಗ ಮೂರು ಸರ್ತಿ ಬಂದು ಹೋದವ ವಾರದಾಗ ಮೂರು ಸರ್ತಿ ಬಂದು ಹೋದವ ಹರನು ಜಡೆ ಇಂದ ಹರಿಯ ಅಡಿ ಇಂದ ಋಷಿಯ ತೊಲೆ ಇಂದ ನುಡಿದ ದೇವ ದೇವರನು ತಣಿದಿದ ಗಂಧದಲ್ಲಿ ಹಣಿಸಿ ಬರಗಳಿಗೆ ಕುಣಿಸಿ ಬಾರೆ ಬಾದ ಇಳಿದು ಬಿಳಿದು ಬಾದ ಇಳಿದು ಬಿಳಿದು ಬಾದ ಇಳಿದು ಬಿಳಿದು ಬಾತಾಯಿಳಿದು ಬಿಳಿದು ಬಾದ ನಿನಗೆ ಕೊಡ ಮರುವೆ ನಿನ್ನ ನುಡು ತಡುವೆ ಏಕೆ ತಡೆ ತಡವೆ ಕುರಿದು ಬಾಕೆ ತೊರೆದು ಬಾ ಪಯಲ ಜರಿದು ಬಾ ಎಳದಿ ಹರಿದು ಬಾರಿ ಬಾತಾಯ ಇಳಿದು ಬಾಳಿದು ಬಾತಾಯ ಇಳಿದು ಬಾಳಿದು ಬಾತಾಯ ಇಳಿದು ಬಾ ಸ್ವಪ್ನದಿದ್ದ ಪ್ರತಿಬಿಂಬದಿದ್ದ ಉತ್ಕೃಷ್ಟ ಶುದ್ಧ ನೀರೆ ದುರ ಸ್ವಪ್ನದಿದ್ದ ಪ್ರತಿಬಿಂಬದಿದ್ದ ಉತ್ಕೃಷ್ಟ ಶುದ್ಧ ನೀರೆ ಎದ್ದು ಎದ್ದು ಆಕಾಶದುದ್ದ ಕರೆಗಿಳೆಯಲು ಕಸೀರಿ ತಿರಿವಾರಿ ಜಾತವರ ಪಾರಿಜಾತ ತಾರಾ ಕುಸುಮಗಿಂದೆ ತಿರಿವಾರಿ ಜಾತವರ ಪಾರಿಜಾತ ತಾರಾ ಕುಸುಮಗಿಂದೆ ಮಂದಾರ ಬಂದೆ ಮಂದಾರ ಗಂಗೆ ನೀನೇ ತಾಯಿ ತುಂದಿ ಜಗಪೂರ ಜನ್ಯ ನೀನಲ್ಲ ಅನ್ಯ ಸಚಿದಾನಂದ ಗಂಗೆ ಸಚಿದಾನಂದ ಗಂಗೆ ಮಂದಾರ ಬಂದೆ ಮಂದಾರ ಗಂಗೆ ನೀನೇ ತಾಯಿ ತುಂದಿ ಜಗಪೂರ ಜನ್ಯ ನೀನಲ್ಲ ಅನ್ಯ ಸಚಿದಾನಂದ ಗಂಗೆ ಸಚಿದಾನಂದ ಗಂಗೆ ಮಂದಾರ ಬಾರೆ ಮಂದಾರ ಸಾರಿ ಕಂದಾರ ತಡೆವರೆ ಬಂದಾರೆ ಬಾರೆ ಬಂದಾರೆ ಸಾರೆ ಬಂದಾರೆ ತಡೆವರೆ ಅವತಾರವೆಂದೆಂದಾರು ತಾಯಿ ಈ ಅದಪ್ಪಾದವನ್ನೇ ಈ ಅದಪ್ಪಾದವನ್ನೇ ಹರಕೆ ತಂದಂತೆ ಮಮತೆ ನಿಂದಂತೆ ತುಂಬಿ ಬಂದಂತೆ ದುಂದುಮಯದಂತೆ ದೂಕಿ ಬಾ ಹರಕೆ ತಂದಂತೆ ಮಮತೆ ನಿಂದಂತೆ ತುಂಬಿ ಬಂದಂತೆ ದುಂದುಮಯದಂತೆ ದೂಕಿ ಬಾ ನಿನ್ನ ಕಂದನ್ನ ಹೂಕಿ ಬಾ ನಿನ್ನ ಕಂದನ್ನ ಹೂಕಿ ಬಾ ದುಡುಕಿ ಬಾ ತಾಯಿ ದುಡುಕಿ ಬಾ ಬಾಯ ಬಾ ತಾಯಿ ಹಿಡಿದು ಬಾ ಹಿಡಿದು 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 ಬಾ ತಾಯಿ ಹಿಡಿದು ಬಾ ಶಂಭು ಶಿವ ಹರನು ಚಿತ್ತೆ ಬಾ ತತ್ತಮರ ಹರಿಯ ಮುತ್ತೆ ಬಾ ಶಂಭು ಶಿವ ಹರನು ಚಿತ್ತೆ ಬಾ ತತ್ತಮರ ಹರಿಯ ಮುತ್ತೆ ಬಾ ಅಂಬಿಕಾ ತನಯ ಮುತ್ತಿಗ ಅಂಬಿಕಾ ತನಯ ಮತ್ತೆ ಬಾ ಬಾರೆ ಬಾ ತಾಯಿ ಹಿಡಿದು ಬಾ ಹಿಡಿದು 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 ಬಾ ತಾಯಿ ಹಿಡಿದು ಬಾ Oh,
ಕೊಟ್ಟಿರುವುದು thank you.
ಸದ್ದು ಮಾಡದೆ ಸಾಗೋಣ ಅಂತ ಯಾರಿಗೂ ಯಾರಿಗೂ ಹೇಳೋಣ ಬ್ಯಾಡ ಯಾರಿಗೂ ಯಾರಿಗೂ ಹೇಳೋಣ ಬ್ಯಾಡ ಯಾರಿಗೂ ಹಾಡಿನ ಮರಿಯಾಗಿ ಅಲ್ಲಿ ನಾವು ಹೆಡೆಯಾಡಿಸೋಣ ಹೂವೆ ಹೂವು ಹಸಿರೇ ಹಸಿರು ಯಾರಿಗೂ ಹೂವೆ ಹೂವು ಹಸಿರೇ ಹಸಿರು ಯಾರಿಗೂ ಯಾರಿಗೂ ಹೇಳೋಣ ಬ್ಯಾಡ ಯಾರಿಗೂ ಯಾರಿಗೂ ಹೇಳೋಣ ಬ್ಯಾಡ ಹೇಳೋಣ ಬ್ಯಾಡ ಯಾರಿಗೂ Ladies and gentlemen, we have a short stage function to mark this momentous occasion. I request your cooperation in this regard. We have with us renowned composer of Hindi music, Shri Ravindra Jain. Please welcome him. I invite Shri Manohar M. Kori, president of Karnatak Sangh, to escort Shri Ravindra Jain onto the stage. Shri Ravindra Jain. Shri Ravindra Jain is a wonderful music composer and singer. Most of the films by Raj Kapoor have music composed by Shri Ravindra Jain. The famous television serial Ramayan had music composed and directed by Shri Ravindra Jain. He has won a number of national and international awards for his music. May I request Shri Ashwath to offer floral tributes to Shri Ravindra Jain as a mark of our love and affection. Shri Ashwath avaru Shri Ravindra Jain avarige pushpa gucchavannu arpisabekagi kelikolluttidene. Good evening, ladies and gentlemen. It's a great honor for me to honor such an honorable composer, and I have heard so much about him. Dosto, bahut mubarak mauka hai, khoobsurat lamha hai. Main Ashwath ji ke paas baitha hoon aur I am seeking his blessings. इतने बड़े लोग हैं कि इनकी इनका आशीर्वाद लेने के लिए मैं आया हूं इनके साथ में. दोस्तों, चंद पंक्तियां जो मेरे जहन में आ रही हैं आपकी खिदमत में रख रहा हूं. अमृत महोत्सव कर्नाटक संघ का मनाने आए अमृत महोत्सव कर्नाटक संघ का मनाने आए इस उत्सव में श्री हर्षवत अमृत बरसाने आए इस उत्सव में श्री हर्षवत अमृत बरसाने आए अमृत महोत्सव कर्नाटक संघ का मनाने आए इस उत्सव में श्री अश्वत्थ अमृत बरसाने आए जब भी कहीं कोई कलाकार सम्मानित होता है जब भी कहीं कोई कलाकार सम्मानित होता है उसके आदर से मेरा मन गर्वित होता है उसके आदर से मेरा मन गर्वित होता है
एक नहीं, अरे एक नहीं, 24 गीत ये तुम्हें सुनाने आए। एक नहीं, 24 गीत ये तुम्हें सुनाने आए। इस उत्सव में श्री अश्वत अमृत बरसाने आए। इस उत्सव में श्री अश्वत अमृत बरसाने आए। दोस्तों, संगीत के द्वारा सेवा करने पर सम्मान होना बहुत बड़ी, और इस मैं कहूँगा कि अश्वत साहब के तो लिए सम्मान है ही, हमारे कर्नाटक संघ के लिए ये बड़ा ऑनर है। कितने बड़े ग्रेट लोग आए यहाँ पे, और आज मुझे लग रहा है बॉम्बे आके कि इतने कर्नाटक के लोग यहाँ एक साथ बैठे हैं। मैं कर्नाटक को जानता हूँ श्री बाल मुरली जी के द्वारा, और बेंगलोर में आना जाना है, वो श्रवण बेलगुड़ा हमारे एक तीर्थ है बड़ा जैनियों का, भगवान बाहुबली की जहाँ पे प्रतिमा है, तो वहाँ आना जाना है मेरा। और कोई खदमत हो मेरे लायक बताएं। मैं बहुत सारी अपनी शुभकामनाएं और अश्वत जी का आशीर्वाद लेने आया हूँ, और आप सबकी दुआएं। एक नई फिल्म शुरू कर रहे हैं तानसेन आपकी सेवा में, बड़ी फिल्म है संगीत सम्राट तानसेन, उसका काम शुरू हो रहा है। तो बस आप सब दुआएं करें कि फिर मैं भी उन मेलोडीज़ को ज़िंदा रख सकूँ जिन पे काम करते आए हमारे सीनियर लोग काम करते हैं। दोस्तों, यही कहूँगा कि आप सन्मुख आनंद में बैठे, सन्मुख है आनंद। आप सन्मुख आनंद में बैठे, सन्मुख है आनंद। श्री अश्वत को कर लीजिए अपने अंतर मन में बंद। श्री अश्वत को कर लीजिए अपने अंतर मन में बंद। मुझे यहाँ पे आने के लिए हमारे श्रवण भाई ने कहा, उनकी भूमिका निभा रहा हूँ, और संजीव मेरा वो बच्चा हमारा श्रवण भाई का बेटा है, उसने कहा, और मैं बहुत मुबारकबाद दूंगा अपने शाह साहब को, ऐसे प्रोग्राम्स हमेशा करते रहें, और मेरी जहाँ भी मेरा कोई उपयोग हो मेरी ज़रूर मुझे आज्ञा करें। और बहुत पॉपुलर गाना उसका मुखड़ा आपको सुना रहा हूँ कि ताकि आप उसके सुर कान में रखें और हर्ष भाई को सुने। संकेत मिलन का भूल ना जाना मेरा प्यार, न बिसराना जब दीप जले आना, जब शाम ढले आना, निरगा रेगा मगरे सासानी पापा मा रेगा सानी सागा पामा पा, मैं पलकन डगर बुहारूंगा, तेरी राह निहारूंगा, मेरी प्रीत का काजल तुम अपने नैनों में मले आना, जब दीप जले आना, जब शाम ढले आना, जब दीप जले आना, जब शाम ढले आना। थैंक यू वेरी मच। ಮತ್ತೆ ಇಂದಿನ ಗಾಯನ ಕಾರ್ಯಕ್ರಮಕ್ಕೆ ಸ್ವಾಗತ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ವಾಸ್ ಅ ಜೈಗಾಂಟಿಕ್ ಪೋಯೆಟಿಕ್ ಟ್ಯಾಲೆಂಟ್ ದಟ್ ಕರ್ನಾಟಕ ವಿಟ್ನೆಸ್ಡ್ ಡ್ಯೂರಿಂಗ್ ದ 20th ಸೆಂಚುರಿ. ಇನ್ ಮುಗಿಲ ಮಾರಿಗೆ ಬೇಂದ್ರೆ ಕ್ರಿಯೇಟ್ಸ್ ಅ ಯುನೀಕ್ಲಿ ಎಂಚಾಂಟಿಂಗ್ ಪೋಯಮ್ ಬೈ ಸಿಂಕ್ರನೈಸಿಂಗ್ ದ ಡಿಸ್ಕ್ರಿಪ್ಷನ್ ಆಫ್ ಎನ್ ಈವ್ನಿಂಗ್ ವಿತ್ ದ ಬ್ಯೂಟಿ ಆಫ್ ಅ ಯಂಗ್ ವುಮನ್. ಮುಗಿಲ ಮಾರಿಗೆ rendered by Sangeeta Katti Kulkarni.
संजय
धन्यवाद। कुरुडु कांचाण, कुरुडु कांचाण दत्तात्रेय रामचंद्र बेंद्रेवर सामाजिक एच्चरवन्नु अद्भुतवागि तेरेदिडुवंत कविते। भोग जीवितद अंधत्ववन्नु पाशवी स्वरूपवन्नु ई कविते अनन्यवाद रीतियल्लि एदे झल्लनिसुव रीतियल्लि वर्णिसुत्तदे। अश्वत्रवर संगीत संयोजनेयल्लि ई कवितेयन्नु केळिदरे कुरुडु कांचाण नम्म कण्णेदुरे प्रत्यक्षगोंडंत अनुभववागुत्तदे। ಗಾಯನದಲ್ಲಿ ರವಿ ಮುರೂರು, ಕಿಕ್ಕೇರಿ ಕೃಷ್ಣಮೂರ್ತಿ ಹಾಗೂ ವಿನಯ್ ಕುಮಾರ್। ತಲ್ಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು, ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು, ಕುರುಡು ಕಾಂಚಾಣ ಕುರುಡು ಕಾಂಚಾಣ ಕುರುಡು ಕಾಂಚಾಣ ಕುರುಡು ಕಾಂಚಾಣ ಏ ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು, ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು। ಕಣ್ಣಿನ ಕೌಡಿಯ ತಣ್ಣನ ಜೋಮಾಲೆ ಕೊಳೊಳಗಿತ್ತು, ಕುರುಡು ಕಾಂಚಾಣ ಕುರುಡು ಕಾಂಚಾಣ ಏ ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು, ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು। ಬಡವರ ಒಡಲಿನ ಬಡಬಾಂಗಣದಲ್ಲಿ ಸುಡು ಸುಡು ಪಂಜು ಕೈಯೊಳಗಿತ್ತು, ಕಂಬಾರಿ ಕುಡಿಯುವ ಹೊಂಬ ಬಾಯಿಲ ಮೈಯಿ ತುಂಬಿದ ಕುರುಡು ಎನ್ನುತ್ತಲ್ಲಿತ್ತು, ಕುರುಡು ಕಾಂಚಾಣ ಕುರುಡು ಕಾಂಚಾಣ ಏ ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು, ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು। ತಲ್ಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು, ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು। ಹೆಂಗಾರ ಕುಡಿ ಕುಡಿದು ಮಂಗಾಟ ನಡೆದಾಗ ಅಂಗತ ಬಿತ್ತು ಹೆಗಲಲ್ಲಿ ಎತ್ತು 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 ಹೆಂಗಾರ ಕುಡಿ ಕುಡಿದು ಮಂಗಾಟ ನಡೆದಾಗ ಅಂಗತ ಬಿತ್ತು ಹೆಗಲಲ್ಲಿ ಎತ್ತು ಹೆಂಗಾರ ಕುಡಿ ಕುಡಿದು ಮಂಗಾಟ ನಡೆದಾಗ ಅಂಗತ ಬಿತ್ತು ಹೆಗಲಲ್ಲಿ ಎತ್ತು ಕುರುಡು ಕಾಂಚಾಣ ಕುರುಡು ಕಾಂಚಾಣ ಏ ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು। ನಿನ್ನ ಪ್ರೇಮದ ಪರಿಯ ಸಿ ಅಶ್ವತ್ರವರು ಹಾಡ್ತಾ ಇದ್ದಾರೆ। 20ನೇ ಶತಮಾನದ 3-4ನೇ ದಶಕದಲ್ಲಿ ಅಪೂರ್ವವಾದ ತಂಗಾಳಿಯೊಂದು ಕನ್ನಡ ನಾಡಿನಾದ್ಯಂತ ಪಸರಿಸಿತು। ಪ್ರೇಮದ ಸುಗಂಧವನ್ನು ನಾಡಿನಾದ್ಯಂತ ಹರಡಿದ
ಆ ಕಾವ್ಯ ಪ್ರತಿಭೆ ಕೆ ಎಸ್ ನರಸಿಂಹಸ್ವಾಮಿ. ನಿನ್ನ ಪ್ರೇಮದ ಪರ್ಯ ಎಂಬ ಈ ಕವಿತೆಯಲ್ಲಿ ಪ್ರಣಯದ ಆರ್ತ ಭಾವ ಅತ್ಯಪೂರ್ವ ರೀತಿಯಲ್ಲಿ ಚಿತ್ರವತ್ತಾದ ಅಭಿವ್ಯಕ್ತಿ ಪಡೆದಿದೆ. ಪ್ರೇಮದ ಮಿಂಚು ವಾಗಿ ಬೆಳಕಾಗಬೇಕು ಎಂಬ ಹಂಬಲದ ಈ ಕವಿತೆ ಕೆ ಎಸ್ನ ಅವರ ಅದ್ಭುತ ಪ್ರೇಮ ಕವಿತೆಗಳಲ್ಲೊಂದು. ಸಿ ಅಶ್ವಥ್ರವರ ಧ್ವನಿಯಲ್ಲಿ ನಿನ್ನ ಪ್ರೇಮದ ಪರ್ಯ ನಾನರಿಯೇ ಕನಕಾಂಗಿ. ಪ್ರೇಮದ ಪರಿಯ ನಾನರಿಯೇ ಕನಕಾಂಗಿ. ನಿನ್ನ ಪ್ರೇಮದ ಪರಿಯ ನಾನರಿಯೇ ಕನಕಾಂಗಿ. ನಿನ್ನೊಳಿದೆ ನನ್ನ ಮನಸ್ಸು ಹುಣ್ಣಿಮೆಯ ರಾತ್ರಿಯಲ್ಲಿ ಉಕ್ಕುವುದು ಕಡಲಾಗಿ ಹುಣ್ಣಿಮೆಯ ರಾತ್ರಿಯಲ್ಲಿ ಉಕ್ಕುವುದು ಕಡಲಾಗಿ ನಿನ್ನೊಲುಮೆ ನನ್ನ ಕಂಡು ನಿನ್ನೊಳಿದೆ ನನ್ನ ಮನಸ್ಸು ನಿನ್ನ ಪ್ರೇಮದ ಪರಿಯ ನಾನರಿಯೇ ಕನಕಾಂಗಿ. ಸಾಗರನ ಹೃದಯದಲ್ಲಿ ರತ್ನ ಪರ್ವತ ಮಾಲೆ ಮಿಂಚಿನಲಿ ಮೀಯುವುದಂತೆ ತೀರದಲ್ಲಿ ಬಳಕುವಲೇ ಕಂಡ ಚುಂಬಿಸಿ ಮತ್ತೆ ತೀರದಲ್ಲಿ ಬಳಕುವಲೇ ಕಂಡ ಚುಂಬಿಸಿ ಮತ್ತೆ ಸಾಗುವುದು ಕನಸಿನಂತೆ ನಿನ್ನೊಳಿದೆ ನನ್ನ ಮನಸ್ಸು ನಿನ್ನ ಪ್ರೇಮದ ಪರಿಯ ನಾನರಿಯೇ ಕನಕಾಂಗಿ ನಿನ್ನೊಳಿದೆ ನನ್ನ ಮನಸ್ಸು. Thank you.
ಎನ್ನ ಪಯಣವೆಂದು ತಿಳಿದಳೆನ್ನ ಸುಂದರಿ ಸಂಜೆಯನ್ನ ಪಯಣವೆಂದು ತಿಳಿದಳೆನ್ನ ಸುಂದರಿ ನನ್ನ ಮುಂದೆ ಬಂದು ನಿಂದು ನನ್ನ ಮುಂದೆ ಬಂದು ನಿಂದು ತಡೆದಳಿಂತು ವಿನಯದಿ ಸಂಜೆಗೆನ್ನ ಪಯಣವೆಂದು ತಿಳಿದಳೆನ್ನ ಸುಂದರಿ ಕೆಂಪು ತೂಟಿಗಳಿಂದ ಹರಿಸಿ ನುಡಿಯಲಿಲ್ಲ ನಿಜವನು ತೆರೆದ ಕಂಗಳುದಕ ಸುರಿಸಿ ತೊಳೆದುವೆನ್ನ ಮನವನು ಕಣ್ಣ ಹಾನಿಯು ಮಣಿಯ ತೆರದಿ ಕಣ್ಣಿನೋಡವೆಯಾಯಿತು ತುಟಿಗೆ ಬಂದ ಮಾತು ತಿರುಗಿ ಬಂದ ಕಡೆಗೆ ಹೋಯಿತು ಬಂದ ಕಡೆಗೆ ಹೋಯಿತು ಸಂಜೆಗೆನ್ನ ಪಯಣವೆಂದು ತಿಳಿದಳೆನ್ನ ಸುಂದರಿ ಹಿಂದೆ ಹಗಲು ಜಾರಿ ಹೊನ್ನ ಬೆಳಕನೆರೆಯಿತು ಮೌನದೊಳಗೆ ಪ್ರೇಮ ತೂರಿ ಹಂಬಲ ಮಳೆಗರೆಯಿತು ನಲ್ಲೆ ಮೂಡಿದ ಮೊಲ್ಲೆಯರಳು ಇಲ್ಲೆ ನಿಲ್ಲಿರೆಂದಿತು ಓರೆ ಕಣ್ಣಿನೊಂದು ಹೊರಳು ಹೋಗಬೇಡಿರೆಂದಿತು ಹೋಗಬೇಡಿರೆಂದಿತು ಸಂಜೆಗೆನ್ನ ಪಯಣವೆಂದು ತಿಳಿದಳೆನ್ನ ಸುಂದರಿ ಇರುಳನಲ್ಲೇ ಕಳೆಯಲಿಲ್ಲ ಅಪ್ಪಿ ಮೂತ್ತ ನೋತ್ತಲಿಲ್ಲ ಕಣ್ಣ ನೀರ ಒರಸಲಿಲ್ಲ ಒರಟನಾದೇನೇತಕ್ಕೆ ಸರಸವೀರಸವಾಯಿತಲ್ಲ ಸರಸವೀರಸವಾಯಿತಲ್ಲ ಹೊರಟು ಬಂದೇನೇತಕ್ಕೆ ಸಂಜೆಗೆನ್ನ ಪಯಣವೆಂದು ತಿಳಿದಳೆನ್ನ ಸುಂದರಿ
ನನ್ನ ಮುಂದೆ ಬಂದು ನಿಂದು ನನ್ನ ಮುಂದೆ ಬಂದು ನಿಂದು ತಡೆದಳಿಂತು ವಿನಯದಿ ಸಂಜೆಗೆನ್ನ ಪಾಯಣವೆಂದು ತಿಳಿದಳೆನ್ನ ಸುಂದರಿ ನವಿಲೂರಿನೊಳಗೆಲ್ಲ ನೀನೆ ಬಲು ಚೆಲುವೆ ಅದಕ್ಕೆ ನಮ್ಮಿಬ್ಬರಿಗೂ ನಾಳೆಯೇ ಮದುವೆ ನವಿಲೂರಿನೊಳಗೆಲ್ಲ ನೀನೆ ಬಲು ಚೆಲುವೆ ಅದಕ್ಕೆ ನಮ್ಮಿಬ್ಬರಿಗೂ ನಾಳೆಯೇ ಮದುವೆ ಬೆಳ್ಳಗೆ ತೆಳ್ಳ ತೆಳ್ಳಗಿಹೆ ನೀನು ಬೇಟೆಗಾರನ ಬಿಲ್ಲಿನಂತಿಹೆ ನೀನು ಬೆಳ್ಳ ಬೆಳ್ಳಗೆ ತೆಳ್ಳ ತೆಳ್ಳಗಿಹೆ ನೀನು ಬೇಟೆಗಾರನ ಬಿಲ್ಲಿನಂತಿಹೆ ನೀನು ಒತ್ತಾಗಿ ಕಪ್ಪಾಗಿ ಬೆಳೆದಿರುವ ಹುಬ್ಬು ಪಾರಿವಾಳದ ಕಣ್ಗೆ ನೆರಳ ನಿಂತಿಹೋದು ನವಿಲೂರಿನೊಳಗೆಲ್ಲ ನೀನೆ ಬಲು ಚೆಲುವೆ ಅದಕ್ಕೆ ನಮ್ಮಿಬ್ಬರಿಗೆ ನಾಳೆಗೆ ಮದುವೆ ಸೀಮೆಗಿಂತ ನಿನ್ನ ಮೈ ನುಣುಕು ಬೆಟ್ಟದರಿಗಿಳಿಗಿಂತ ನಿನ್ನ ನುಡಿಯಿಂಕು ಉಟ್ಟಾರೆ ಸೀಮೆಗಿಂತ ನಿನ್ನ ಮೈ ನುಣುಪು ಬೆಟ್ಟದ ಅರಿಗಿಳಿಗಿಂತ ನಿನ್ನ ನುಡಿಯಿಂಕು ತುಂಬು ಹರಿಯದ ಹುಡುಗಿ ನೀನೊಲು ಮೆಗೀಡು ನಂಬಿ ನನ್ನನ್ನು ಬರಸೆ ಸಂತಸದೆ ಬಾಳು ನವಿಲೂರಿನೊಳಗೆಲ್ಲ ನೀನೆ ಬಲು ಚೆಲುವೆ ಅದಕ್ಕೆ ನಮ್ಮಿಬ್ಬರಿಗೆ ನಾಳೆಗೆ ಮದುವೆ ಹಗಲೆಲ್ಲ ದುಡಿಯುವೆನು ಕೆಸರಾದಟೆಯಲಿ ಚಮವೆಲ್ಲ ಹೊನ್ನಹುದು ವರ್ಷದಾಂತ್ಯದಲ್ಲಿ ಹಗಲೆಲ್ಲ ದುಡಿಯುವೆನು ಕೆಸರ ಗದ್ದೆಯಲಿ ಚಮವೆಲ್ಲ ಹೊನ್ನಹುದು ವರ್ಷದಾಂತ್ಯದಲ್ಲಿ ನಿನ್ನ ತಟ್ಟೆಯ ತುಂಬ ಅನ್ನ ನೊರೆ ಹಾಲು ನನ್ನ ನುಡಿಯನ್ನು ಕೇಳು ನನ್ನೊಡನೆ ಬಾಳು ನವಿಲೂರಿನೊಳಗೆಲ್ಲ ನೀನೆ ಬಲು ಚೆಲುವೆ ಅದಕ್ಕೆ ನಮ್ಮಿಬ್ಬರಿಗೆ ನಾಳೆಗೆ ಮದುವೆ ನವಿಲೂರಿನೊಳಗೆಲ್ಲ ನೀನೆ ಬಲು ಚೆಲುವೆ
ಅದಕ್ಕೆ ನಮ್ಮಿಬ್ಬರಿಗೆ ನಾಳೆಗೆ ಮದುವೆ. ನವಿಲೂರಿನೊಳಗೆಲ್ಲ ನೀನೇ ಬಲ್ಲು ಚಲುವೆ, ಅದಕ್ಕೆ ನಮ್ಮಿಬ್ಬರಿಗೆ ನಾಳೆಗೆ ಮದುವೆ. ಆ